ಯಾಕೋ ಜಗದೀಶ ಊರಾಗ ಹೋಳಿ ಹಬ್ಬ ಇಟ್ಕೊಂಡು ಇಲ್ಲೇ ಊರ ಹೊರಗೆ ಬಂದು ಕುಂತಿಲ್ವ? ಏನಿಲ್ಲ ಬಿಡ, ಹಬ್ಬ ಮಾಡಕ್ಕೆ ಮನಸ್ಸಿಲ್ಲೋ. ಈ ಹೋಳಿ ಹಬ್ಬ ನಾವು ಸಣ್ಣರಿದ್ದಾಗ ಹೆಂಗೆ ಆಚರಿಸ್ತಿದ್ದು ಗೊತ್ತಾನ? ಈಗ ಕಾಲ ಬದಲಾಗೈತಿ. ಅಲ್ಲ, ಈಗ ಕಾಲನೂ ಬದಲಾಗೈತಿ, ಊರೂ ಬದಲಾಗ್ಯಾವು, ಜನನೂ ಬದಲಾಗ್ಯಾರಪ್ಪ. ಮೊದಲ ಹೆಂಗಿತ್ತಂದ್ರೆ ಎಲ್ಲರೂ ಕೂಡಿ ಬಣ್ಣ ಆಡ್ತಿದ್ವಿ. ಅದು ಎಲ್ಲರೂ ಒಂದಾಗಿ ನಾವು ಅಣ್ಣ ತಮ್ಮರಂಗಿದ್ವಿ. ಕಾಕ ಚಿಗವ್ವ ದೊಡ್ಡಪ್ಪ ಅನ್ನೋದು ಇತ್ತು. ಈಗ ಅವೆಲ್ಲ ಹೋಗಿಬಿಟ್ಟವು ಜಗದೀಶ. ಅದ್ರ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳ್ಳೋದ್ರಾಗ ಅರ್ತಿಲ್ಲ ಏನಪ್ಪ. ಈಗ ಇವು ರಾಜಕೀಯ ಬಂದ ಮೇಲೆ ಓಣಿಗೊಂದು ಪಕ್ಷ, ಜಾತಿಗೊಂದು ಪಕ್ಷ, ಹಿಂಗಾಗಿ ಮೂಲಿಗೊಂದು ಕಾಮಣ್ಣನ ಕುಂದಿರ್ಸಿ ಕಾಮಣ್ಣನ ಸುಡಾಕತ್ತಾರಪ್ಪ. ಏನು ಮೊದಲು ಊರಾಗ ಒಂದ ಕಾಮಣ್ಣ ಇರ್ತಿತ್ತು, ಸರ್ಕಲ್ನಾಗ ಒಂದು ಕಾಮಣ್ಣನ ತೊಗೊಂಬಂತು ಕುಂದಿರ್ಸಿ ಸುಟ್ಟು ಕಾಮಣ್ಣನ ಹೋಳಿ ಹಬ್ಬ ಆಡ್ತಿದ್ವಿ. ಈಗ ಕಾಲ ಇಲ್ಲ, ಕಾಲ ಭಾಳ ಚೇಂಜ್ ಆಗಿದೆ ಜಗದೀಶ. ಈ ಹಾಳಾದ ರಾಜಕೀಯ ಬಂದು ಹಳ್ಳಿನ ಹಾಳು ಮಾಡಾಕತ್ತೇವ. ಏನು ಚಂದು ಜಗದೀಶ ಮೊದಲಿನ ಕಾಮಣ್ಣನ ಹಬ್ಬ. ಮನೆಗೆ ಹೋಗಿ ಕಟ್ಟಿಗೆ ತೊಗೊಂಬರ್ತಿದ್ವಿ. ಒಬ್ಬರು ಒಂದು ಕಡೆ ಬಣ್ಣ ಕಾಸ್ತಿದ್ರೆ, ಒಂದು ಕಡೆ ಹೋಗಿ ಕಟ್ಟಿಗೆ ಸುಡ್ತಿದ್ವಿ. ಎಲ್ಲರ ಮನ್ಯಾಗೂ ಹೋಳಿಗೆ ಮಾಡ್ತಿದ್ವಿ. ಎಲ್ಲರನ್ನೂ ದೋಸ್ತರನ್ನ ಕರೆದು ಊಟ ಮಾಡ್ತಿದ್ವಿ. ಆ ಹಬ್ಬನ ಹೋದ್ವು ಜಗದೀಶ. ಈಗ ನಾವೇನಾರ ಈಗಿನ ಹುಡುಗರಿಗೆ ಹಬ್ಬ ಹುಣ್ಣಿಮೆ ಐತೆ ಅಂತಂದು ಬುದ್ಧಿ ಹೇಳಕ್ಕೆ ಹೋದ್ರೆ ಯೂಟ್ಯೂಬ್ ನೋಡ್ತಾರ. ಅದ್ರಾಗ ಗೊತ್ತಾಗಲಿಲ್ಲ ಅಂದ್ರೆ ಗೂಗಲ್ ಸರ್ಚ್ ಮಾಡ್ತಾರ. ಹುಚ್ಚುಳೆ ಮಕ್ಕಳು. ನೀ ಹೇಳೋದು ಕರೆವಾಯಿ ಜಗದೀಶ. ಈ ಫೋನ್ ಬಂದ ಮೇಲೆ ದೊಡ್ಡವ್ರಿಗೆ ಮರ್ಯಾದೆನೂ ಇಲ್ಲ, ಅವ್ರಿಗೆ ತಿಳಿದಿದ್ದು ಮಾಡೋದು ಬಿಡೋದೂ ಇಲ್ಲ. ಬಾ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡ. ಕಾಮಣ್ಣನ ಮೆರವಣಿಗೆ ಇಲ್ಲೇ ಬಂದಂಗೆ ಕಾಣುತ್ತಾ. ಆ ಕಾಮಣ್ಣನ ಮುಂದೋಟು ಈ ಕಾಮಣ್ಣನ ಮುಂದೋಟು ಬಣ್ಣ ಆಡಿ ಮನೆ ಕಡೆ ಹೋಗಿ ಹೋಳಿಗೆ ತುಪ್ಪ ಒಂದೊಂದು ಬಾ. ನಡಿ. ಏನು ಮರ ಅವ್ರು ಬಣ್ಣ ಹಿಡ್ಕೊಂಡ್ಬಿಟ್ರಲ್ಲ. ನಂದು ಇವತ್ತು ಬೇರೆ ಕೆಲಸ ಐತಿ. ಇಲ್ಲಿ ನೋಡಿ ಬಣ್ಣ ಹಚ್ಚಿಚ್ಚಾರ ಒಮ್ಮರ ಕೆಟ್ಟ ಕೆಲಸ ಹೌದಲ್ಲೇ ಅವ್ರು ಬಣ್ಣ ಹಚ್ಚಕ್ ಬರತ್ತಾರ. ನನ್ಗೆ ಹೊಸ ಡ್ರೆಸ್ ಹೆಂಗೈತಿ ನೋಡ. ಬಣ್ಣ ಹಚ್ಚತ್ತಾರ. ಬಣ್ಣ ಹಚ್ಚಕತ್ತಾರ. ಬಣ್ಣ ಹಚ್ಚದಾಗ ಏನ್ ಮಾಡ್ತಾರ? ಕಣ್ಣು ಮುಂದೆ ಬೆಣ್ಣೆ ಹಂಗ ಮಾತಾಡಿ ಬೆಣ್ಣಿಗೆ ಚೂರಿ ಹಾಕೋರು ಇರ್ತಾರಲ್ಲ, ಅವರಿಂದ ಬಚಾವಾಗೋ. ನಿಮ್ಮ ಮನ್ಯಾಗ ಉಂಡು ನಿಮ್ಮ ತಂದೆ ತಾಯಿಗೆ ತಂದಿಡ್ತಾರಲ್ಲ, ಅಂಥವ್ರಿಂದ ಬಚಾವಾಗೋ. ಊಸ್ರೊಳ್ಳಿ ಹಂಗ ತಾಶ್ ಬಂದು ಬಣ್ಣ ಬದಲಾಯಿಸಿ ಬಣ್ಣದಂಗ ಮಾತಾಡಿ ಗಿಡ ಹತ್ತಿಸ್ತಾರಲ್ಲ, ಅವರಿಂದ ಬಚಾವಾಗ. ಗೆಳೆಯರಂತಂದು ಮನೆಗೆ ಕರೆದ್ರ ಗಂಡ ಹೆಂಡತಿಗೆ ಜಗಳ ಹಚ್ಚಿಡ್ತಾರಲ್ಲ, ಅಂಥವ್ರಿಂದ ಬಚಾವಾಗೋ. ಹೌದು ತಮ್ಮ, ಅವ್ರು ಹೇಳೋದು ಕರೆ ಐತಿ. ಈ ಹಬ್ಬ ವರ್ಷಕ್ಕೊಮ್ಮೆ ಬರ್ತೈತಿ. ಪ್ರೀತಿಯಿಂದ ಬಣ್ಣ ಹಚ್ಚಕ್ಕೆ ಬರ್ತಾರ. ಅದಕ್ಕೆ ಯಾಕೆ ಒಲ್ಲಿಂತಿದ್ದಿ? ಹಚ್ಚಿಸ್ಕೋಲ್ಲ ಅಣ್ಣ. ಹಂಗೇನಾ? ಹೊಸ ಐತಣ? ಹೊಸ ತಗೊಳ್ಳೋಣ ಬಾರ್ಲಿ. ಆಯ್ತು, ನಾನು ಹೇಳಿದ ಮುಗೋಯ್ತಣ್ಣ. ಎಷ್ಟು ಹಚ್ಚಿನ ಬಣ್ಣ? ಬರ್ರಿ ಹಚ್ಚ ಬರ್ರಿ. ಹ್ಯಾಪಿ ಹೋಳಿ. ನಾನು ನಿಮ್ಮಯ್ಯ ಜಗದೀಶ್ ರೀತಿ. ಕನ್ನಡ ನಾಡಿನ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಮ್ಮ ಅಜ್ಜ ಮುತ್ತಾಜರ ಕಾಲದಾಗಿಂದನೂ ಬಂದೈತಿ. ಹೋಳಿ ಹಬ್ಬ ಅನ್ನೋದು ಅವಾಗಿನ ಕಾಲದಾಗಿಂದ ಜಾತಿ ಭೇದ ಭಾವ ಇಲ್ದಂಗೆ ನಡೆಸ್ಕೊಟ್ಟು ಬಂದಿದ್ವಿ. ಮುಂದೂ ಇದೇ ಥರ ಹೋಳಿ ಹಬ್ಬನ ಮಾಡ್ಕೊಂಡು ಹೋಗೋಣ ಅಂಥೇಳಿ ಎಲ್ರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ಹಾಗೂ ನನ್ನ ಸಹೋದರರಿಗೂ, ನನ್ನ ಕಾರ್ಮಿಕ ಮತ್ತು ಸಿಬ್ಬಂದಿಗಳಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹ್ಯಾಪಿ ಹೋಳಿ. ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಕನ್ನಡದ ಜನತೆಗೆ ಹೋಳಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಹೋಳಿ. ಹ್ಯಾಪಿ ಹೋಳಿ.